ಕರಾವಳಿಯಲ್ಲಿ ಕಳೆದೆರಡು ದಿನಗಳಿಂದ ಸುರಿದ ಭಾರಿ ಮಳೆಗೆ ಸಸ್ತಾನದ ಸುತ್ತಮುತ್ತಲಿನ ಪ್ರದೇಶ ಭಾರಿ ಅವ್ಯವಸ್ಥೆಗೆ ಕಾರಣವಾಗಿದೆ. ಸಸ್ತಾನದ ಕೋಡಿ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ 66, ಪಾಂಡೇಶ್ವರ ರಸ್ತೆ ಎನ್ನುವುದು ಜಲಾವೃತಗೊಂಡು ಸಂಚಾರ ಅವ್ಯವಸ್ಥೆಗೆ ಕಾರಣವಾಯಿತು. ಎಲ್ಲ ಕಡೆಯೂ ಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲದೆ ಇರುವುದು ಈ ಸಮಸ್ಯೆಗೆ ಕಾರಣವಾಗಿದ್ದು, ಪಾದಚಾರಿಗಳು ಮತ್ತು ವಾಹನ ಸವಾರರು ರಸ್ತೆಯ ಮೇಲೆ ಸಂಚರಿಸುವುದು ದುಸ್ತರವಾಗಿತ್ತು. ಸಸ್ತಾನ ಬಸ್ ನಿಲ್ದಾಣದ ಇಕ್ಕೆಲೆಗಳಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಬಸ್ ನಿಲ್ದಾಣ ಸಂಪೂರ್ಣ ಜಲಾವೃತಗೊಂಡಿದ್ದು ಪ್ರಯಾಣಿಕರು ಪರದಾಡುವಂತಾಯಿತು. ಎಲ್ಲ ಮಾಡಿ ಕೀಸಿಕೆ ಹಾಕಿದ್ದೀರಾ. ಕಳೆದ ಸಲ ಮಾತ್ರ ಒಳ್ಳೆ ಕೀಸಿ, ಕಳೆದ ವರ್ಷ. ಈ ಸಲ ಸ್ವಲ್ಪ ಮಾಡಿದ್ರು, ನಮಗೆ ಗೊತ್ತಿಲ್ಲ, ಅಲ್ಲೆಲ್ಲ ಬಂದು ಮಾಡಿಕೆ ಹೋಗಿದ್ರು. ನಾವು ಮಾಡಿದ್ರಲ್ಲಿ ಎಣಿಸ್ಕೊಂಡಿದ್ದೆ. ಆದರೆ ಈಗ ಮೊನ್ನೆ ಮಳೆಯೆಲ್ಲ ಬಂದಲ್ಲಿ ಇಷ್ಟು ನೀರು ನಿಲ್ಲ. ಈಗ ಏನಿದೆ ಬಹುಶಃ ಈ ಹುಲ್ಲೆಲ್ಲ ಬೆಳೆದ ತೋಡಲ್ಲಿ ನೀರು, ಆ ಕಸೆಲ್ಲ ಹೋಗಿ ನೀರು ಬ್ಲಾಕ್ ಆಗಿದೆ. ಅದೀಗ ನೀರು ಹೋಗ್ತಿಲ್ಲ. ಅದೀಗ ನಾವು ಸಂಬಂಧಪಟ್ಟ ಇಲಾಖೆಗೆ AWಗೂ ಫೋನ್ ಮಾಡಿ ಹೇಳಿದ್ದೆ. ಅವರಿಗೆ ಆದಷ್ಟು ಬೇಗ ನಾನು ಇದು ಮಾಡ್ತೇನೆ ಹೇಳಿ. ನಾವು ಇಲ್ಲಿ ಸ್ವಲ್ಪ ಈಗ ಯಾರು ಲೇಬರ್ ಯಾರು ಸಿಗ್ತಾರೆ ಅವರಿಗೆ ಟ್ರೈ ಮಾಡ್ತಿತ್ತು, ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡುತ್ತೆ. ಮತ್ತು ರಸ್ತೆ ತುಂಬ ಹಾಳಾಯಿತು. ಅದು ಶಾಸಕರಿಗೆ ನಾವು ಮನವಿ ಇಟ್ಟಿದ್ದು, ಅವರು 3 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದರೆ ಟೆಂಡರ್ ಹತ್ತು. ಈಗ ನೆಕ್ಸ್ಟ್ ಅದನ್ನು ಅಭಿವೃದ್ಧಿ ಕೆಲಸ